ಚಿಕ್ಕಬಳ್ಳಾಪುರ ಪ್ರತಿಷ್ಠಿತ ಪಿವಿಆರ್ ಸ್ಕ್ಯಾನಿಂಗ್ ಸೆಂಟರ್ನಲ್ಲಿ ಮಹಾ ಎಡವಟ್ಟು ನಡೆದಿರುವ ಘಟನೆ ನಡೆದಿದ್ದು ಸ್ಥಳಕ್ಕೆ ಡಿಎಚ್ಒ ನಿರ್ದೇಶನದ ಮೇರೆಗೆ ಟಿಎಚ್ಒ ದಾಳಿ ನಡೆಸಿದ್ದಾರೆ। ಹೌದು, ಇನ್ನು ಈ ಸ್ಕ್ಯಾನಿಂಗ್ ಸೆಂಟರ್ನಲ್ಲಿ ನಕಲಿ ವ್ಯಕ್ತಿಯಿಂದ ಗರ್ಭಿಣಿಯರಿಗೆ ಹಾಗೂ ಇತರೆ ಸ್ಕ್ಯಾನಿಂಗ್ ಮಾಡುತ್ತಿದ್ದ ಆರೋಪ ಕೇಳಿ ಬಂದಿತ್ತು। ಪಿಸಿಪಿಎನ್ಡಿಟಿ ನಿಯಮಗಳನ್ನು ಉಲ್ಲಂಘಿಸಿ ಸ್ಕ್ಯಾನಿಂಗ್ ಮಾಡುತ್ತಿದ್ದರು ಎನ್ನುವ ಆರೋಪ ಕೂಡ ಕೇಳಿ ಬಂದಿತ್ತು। ಇದು ದೀಪಕ್ ಡಾಕ್ಟರ್ ದೀಪಕ್ ಅನ್ನವರ ಒಂದು ಹೆಸರಲ್ಲಿ ಸರ್ಕಾರದಿಂದ ಅನುಮತಿ ಪಡೆದಿದೆ। ಬಟ್ ಆದರೆ ದೀಪಕ್ ಅವರು ಈ ಸೆಂಟರ್ಗೆ ಬರ್ತಿಲ್ಲ ಮತ್ತೆ ಯಾರು ವೆಂಕಟೇಶ್ ಅನ್ನವರು ಈ ಒಂದು ಸೆಂಟರ್ನ ಅವರು ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ। ನಾವು ಇಲ್ಲಿ ಬಂದು ವಿಚಾರಿಸಿದಾಗ ದೀಪಕ್ ಅವರನ್ನ ನೀವು ದೀಪಕ್ ಅವರ ಅಂತಂದ್ರೆ ಅಲ್ಲ ನಾನು ವೆಂಕಟೇಶ್ ಅಂತ ಹೇಳಿದ್ರು। ಮತ್ತೆ ತಾವು ಸ್ಕ್ಯಾನಿಂಗ್ ಮಾಡಲಿಕ್ಕೆ ಸರ್ಕಾರದಿಂದ ಅನುಮತಿ ಪಡೆದಿದ್ದೀರಾ ಅಂತ ಕೇಳಿದ್ವಿ। ಇಲ್ಲ ಅನುಮತಿಗೆ ನಾವು ಅಪ್ಲೈ ಮಾಡಿದೀವಿ ಬಟ್ ಇನ್ನ ಅನುಮತಿ ಬಂದಿಲ್ಲ ಅಂತ ಅಂದ್ರು। ಈ ರೀತಿ ಮಾಡೋದು ಅಪರಾಧ ಅಲ್ವಾ? ಅದು ದೀಪಕ್ ಅನ್ನೋರ ಒಂದು ಸಹಿ ಮೇಲೇ ನೀವು ನಿಮ್ಮ ವೆಂಕಟೇಶ್ ಅಂತ ಸಹಿ ಆಗ್ತಾ ಇದ್ರೆ ಇದು ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಬೇಕು ಅನ್ನೋದಲ್ವಾ? ಅಂತಂದರೆ ಏನೋ ತಪ್ಪಾಯಿತು, ಇನ್ನು ಮುಂದೆ ಹಿಂಗೆ ಮಾಡಲ್ಲ ಅಂತ ಅಂತಿದ್ದಾರೆ। ಆದರೆ ಪ್ರತಿ ಸಲೀನೂ ಈ ಥರ, ಯಾಕೆಂದರೆ ಸ್ಕ್ಯಾನಿಂಗ್ ಅನ್ನೋದು ನಮ್ಮ ಭಾರತ ದೇಶದಲ್ಲೇ ತುಂಬ ಒಂದು ಸ್ಟ್ರಿಕ್ಟ್ ಆಗಿರುವಂಥ ಒಂದು ಪಾಲಿಸಿ, ಅದನ್ನು ತುಂಬ ಸ್ಟ್ರಿಕ್ಟಾಗಿ ಸರ್ಕಾರ ಪಾಲಿಸ್ತಾ ಇದೆ ಅಂತವಾಗ ಇಂಥ ಸಣ್ಣ ಪುಟ್ಟ ಅವಘಡಗಳು ನಡೆದಾಗ ಬೇರೆ ಬೇರೆ ಕಡೆ ಇನ್ನು ಬೇರೆ ಬೇರೆ ಇದಕ್ಕೆ ಅವಕಾಶ ಮಾಡ್ಕೊಳ್ಳಿಕ್ಕಾಗುತ್ತೆ। ಅದರಿಂದ ಸರ್ಕಾರ ತಕ್ಷಣ ಇದ್ರ ವಿರುದ್ಧವಾಗಿ ಏನಾದರೂ ಒಂದು ತನಿಖೆಗೆ ಆದೇಶ ಮಾಡಿ ಈ ರೀತಿ ಮುಂದೆ ಇದು ನಮ್ಮ ಘನವೆತ್ತ ಆರೋಗ್ಯ ಸಚಿವರಾದಂತಹ ನಮ್ಮ ಸುಧಾಕರ್ ರೆಡ್ಡಿ ಸಾಹೇಬರು ಇರುವಂಥ ಒಂದು ಕ್ಷೇತ್ರ, ಇಲ್ಲಿ ಏನೇ ನಡೆದ್ರೂ ಪಾಪ ಅವರು ನಮ್ಮ ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯನ್ನು ತುಂಬ ಉತ್ತುಂಗ ಶಿಖರಕ್ಕೆ ತಗೊಂಡೋಗ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅಂತವಾಗ ಇಂಥ ಸಣ್ಣ ಪುಟ್ಟ ವಿಚಾರಗಳಿಂದ ಅವರ ಒಂದು ಹೆಸರಿಗೆ ಅಚ್ಯುತಿ ಆಗೋದು ಒಳ್ಳೆಯದಲ್ಲ ಅನ್ನೋದು ನಮ್ಮ ಅಭಿಪ್ರಾಯ। ಸರ್, ಈ ಥರ ಅನಧಿಕೃತವಾಗಿ ಸಮಸ್ಯೆ ಮಾಡೋದರಿಂದ ಏನು ಅನಾನುಕೂಲ ಆಗುತ್ತೆ ಅಂತಂದರೆ, ಇವಾಗ ಈ ಒಂದು PCPNDT ಅನ್ನೋದನ್ನು ತಂದಿರೋದೇನೆ ಏನು ಹೆಣ್ಣು ಭ್ರೂಣ ಹತ್ಯೆ ಆಗಬಾರ್ದು ಅನ್ನೋದನ್ನು ನಮ್ಮ ಭಾರತದಲ್ಲಿ ಸ್ಟ್ರಿಕ್ಟಾಗಿ ಪಾಲಿಸ್ಲಿಕ್ಕೋಸ್ಕರ ಇದನ್ನು ತುಂಬ ಸ್ಟ್ರಿಕ್ಟಾಗಿ ಪಾಲಿಸ್ತಿದ್ದಾರೆ। ಈ ರೀತಿ ಆಗೋದ್ರಿಂದ ಆ ಏನು ಸರ್ಕಾರದ ಉದ್ದೇಶ ಇತ್ತು ಅದು ಪಾಲಿಸ್ದಿರ ಆಗ್ಬೋದು, ಆ ಭ್ರೂಣಗಳ ಸೆಕ್ಸ್ ಡಿಟರ್ಮಿನೇಷನ್ ಆಗಬಹುದು, ಅದರಿಂದ ಮುಂದೆ ತೊಂದರೆ ಆಗ್ಬೋದು। ಡಾಕ್ಟರ್ ದೀಪಕ್ ಹೆಸರಲ್ಲಿ ಪಿವಿಆರ್ ಸ್ಕ್ಯಾನಿಂಗ್ ಸೆಂಟರ್ ನಡೆಸಲು ಅನುಮತಿ ಪಡೆದಿದ್ರು, ಆದರೆ ವೆಂಕಟೇಶ್ ಎಂಬ ನಕಲಿ ವ್ಯಕ್ತಿಯಿಂದ ಸ್ಕ್ಯಾನಿಂಗ್ ಮಾಡಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿಬಂದಿತ್ತು। ಇದೇ ವೇಳೆ ಪಿವಿಆರ್ ಲ್ಯಾಬ್ಗೆ ಸಾರ್ವಜನಿಕರಿಂದ ಮುತ್ತಿಗೆ ವೆಂಕಟೇಶ್ಗೆ ತರಾಟೆ ತೆಗೆದುಕೊಂಡರು। ಏನು ಸರ್ಕಾರ ನಿರ್ದೇಶನ ಇರುತ್ತೆ ಆ ನಿರ್ದೇಶನವನ್ನು, ಏನಿದು ಪಿವಿಆರ್ ಸೆಂಟರ್ ಇದೆ ಇದು ಸ್ವಲ್ಪ ಇದು ಮಾಡ್ತಾ ಇಲ್ಲ, ಫಾಲೋ ಮಾಡ್ತಾ ಇಲ್ಲ। ಅವ್ರಿಗೆ ಇಷ್ಟ ಬಂದಂಗೆ ಯಾರೋ ಡಾಕ್ಟರ್ ಬರ್ತಾರೆ, ಯಾರೇ ಸೊಳ್ಳೋ PCPNDT ಇರುತ್ತೆ, ಯಾರೋ ಬಂದು ಸ್ಕ್ಯಾನ್ ಮಾಡ್ತಾರೆ, ಯಾರೋ ರಿಪೋರ್ಟ್ ಕೊಡ್ತಾರೆ, ಈ ಥರ ಮಾಡಿದ್ರೆ ಇದು ಜನಗಳಿಗೆ ತೊಂದರೆ ಆಗಲ್ವ? ಈ ರೀತಿ ಮಾಡಿದ್ರೆ ನಾವು ಒಬ್ಬ ನೀವು ಒಬ್ಬ ಡಾಕ್ಟರ್ ಆಗಿದ್ಕೊಂಡು ಸಮಾಜದಲ್ಲಿ ಆಗ್ತಾ ಇರೋ ಸಮಸ್ಯೆಗಳನ್ನ ನೀವು ಎತ್ತಿಡಬೇಕು, ಈ ಥರ ನೀವೇ ಸಮಸ್ಯೆಗಳು ಮಾಡಿದ್ರೆ ಯಾವ ರೀತಿ ಹೇಳಿ? ಇಲ್ಲಿ ನೋಡಿ, ಇಲ್ಲಿದೆ ದೀಪಕ್ ಅವ್ರದ್ದು ಒರಿಜಿನಲ್ ಸಿಗ್ನೇಚರ್ ಸರ್, ನೋಡಿ ಸರ್, ಇದು ದೀಪಕ್ ಅವ್ರದ್ದು ಒರಿಜಿನಲ್ ಸಿಗ್ನೇಚರ್, ಇವರೇ PCPNDT ಏನು ಸರ್ಕಾರದಿಂದ ನೀವು ಇನ್ನು ಬಂದಿಲ್ಲ, ಸೊ ಇದು ಅಬ್ಡೋಮನ್ ಮಾಡೋಕ್ಕೆ ಅವಕಾಶ ಇದೆಯಾ? ಬರದೇ ಇದ್ದ ನೀವು ಮಾಡ್ಬೋದಾ? ಅಬ್ಡೋಮನ್ ಮಾಡೋದಕ್ಕೆ ಪ್ರಾಬ್ಲಮ್ ಇಲ್ಲ, ಎಮರ್ಜೆನ್ಸಿಯಲ್ಲಿ ಅಬ್ಡೋಮನ್ ಮಾಡ್ಬೋದು, ಎಮರ್ಜೆನ್ಸಿ ಯಾವುದೂ ಇಲ್ಲ, ಎಮರ್ಜೆನ್ಸಿ ಅಬ್ಡೋಮನ್, ಎಮರ್ಜೆನ್ಸಿಯಲ್ಲಿ ಅಬ್ಡೋಮನ್ ಮಾಡ್ದು, PCPNDT ಇಶ್ಯೂ ಮುಟ್ತಾ ಇಲ್ಲ ಸರ್, ಅದು ಇರೋದ್ರಿಂದ ಆಯಿತು, ಇದು ಇಶ್ಯೂ ಆಗುತ್ತೆ, ನಾವು ನಿಲ್ಲಿಸ್ತೀವಿ, ನಾವು ಪರ್ಮಿಷನ್ ಬರೋಕ್ಕೂ ಮಾಡ್ತಾ ಮಾತಾಡಿ। ತಮ್ಮ ಹೆಸರು ಸರ್? ಡಾಕ್ಟರ್ ವೆಂಕಟೇಶ್। ವೆಂಕಟೇಶ್ ಅಪ್ಲೈ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಆಡಿ ಒಂದು ತಿಂಗಳಾಗಿದೆ, ಅದು ಇನ್ನೂ ಬಂದಿಲ್ಲ। ಬಟ್ ಅದಕ್ಕೆ ಬರೀ ಅಬ್ಡಮನ್ ಸ್ಕ್ಯಾನ್ಸ್ ಮಾತ್ರ ಮಾಡ್ತೀವಿ, ಅಬ್ಡಮನ್ ಸ್ಕ್ಯಾನ್ ಮಾಡಲಿ ಏನೇ ಮಾಡಲಿ, ಬಟ್ ಅವ್ರಿಗೆ ಸ್ಕ್ಯಾನ್ ಇನ್ನೂ ಸರ್ಕಾರ ಅನುಮತಿ ಕೊಟ್ಟಿಲ್ಲ ನೀವು ಸ್ಕ್ಯಾನ್ ಮಾಡಿ ಅಂತ। ಹೌದಾ ಸರ್? ಹೌದಾ ಸರ್, ಬಂದಿಲ್ಲ, ನೀವು ಹಿಂಗೆ ಮಾಡ್ತಾ ಇದ್ದೀರಾ? ಬರೀ ಅಬ್ಡಮನ್ ಸ್ಕ್ಯಾನ್ಸ್ ಮಾತ್ರ ಮಾಡ್ತೀವಿ, ಪ್ರೆಗ್ನೆನ್ಸಿ ಸ್ಕ್ಯಾನ್ಸ್ ಮಾಡ್ತೀವಿ। ಅಲ್ಲ, ಸ್ಕ್ಯಾನ್ ಮಾಡಲೇಬೇಕು ಅಂತಂದರೆ ಅಬ್ಡಮನ್ ಸ್ಕ್ಯಾನು, ಅನಾಮಲಿ ಸ್ಕ್ಯಾನು, ಜನರಲ್ ಸ್ಕ್ಯಾನು ಅಂತ ಬರೋಲ್ಲ, ಆ ಮಿಷಿನ್ ಆಪರೇಟ್ ಮಾಡಬೇಕು ಅಂತಂದರೆ ಸರ್ಕಾರದಿಂದ ಅನುಮತಿ ಬೇಕು।
ಈ ಹಿನ್ನೆಲೆಯಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ವಿರುದ್ಧ ಡಿಎಚ್ಒ ಮಹೇಶ್ಗೆ ಸಾರ್ವಜನಿಕರಿಂದ ದೂರು ಕೂಡ ನೀಡಲಾಗಿತ್ತು. ಈ ಕುರಿತಾಗಿ ಡಿಎಚ್ಒ ನಿರ್ದೇಶನ ಮೇರೆಗೆ ಟಿಎಚ್ಒ ಮಂಜುಳಾ ದಾಳಿ ನಡೆಸಿ ಪರಿಶೀಲನೆ ನಡೆಸಿದರು. ಚಿಕ್ಕಬಳ್ಳಾಪುರದ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಪಕ್ಕದಲ್ಲಿರುವ ಸ್ಕ್ಯಾನಿಂಗ್ ಸೆಂಟರ್ ಇದಾಗಿತ್ತು. ಈ ಸ್ಕ್ಯಾನಿಂಗ್ ಸೆಂಟರ್ ಅವ್ಯವಸ್ಥೆ ಕಂಡು ಟಿಎಚ್ಒ ಮಂಜುಳಾ ಕಿಡಿಕಾರಿದರು. ಡಿಎಚ್ಒ ಅವರು ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಏನೋ ಪಬ್ಲಿಕ್ ಕಂಪ್ಲೇಂಟ್ ಇತ್ತಂತ ನಾನು ಇಲ್ಲಿ ಬಂದು ವಿಚಾರಿಸಿದ್ದೀನಿ. ವಿಚಾರಿಸ್ದೆ ಇಲ್ಲಿ ಸ್ಕ್ಯಾನ್ ಮೆಷಿನ್ ಡಾಕ್ಟರ್ ದೀಪಕ್ ಅಲ್ಲಿ ಇದ್ದು ಅವರು ಡಾಕ್ಟರ್ ದೀಪಕ್ ಇರಲಿಲ್ಲ, ಬೇರೆ ಡಾಕ್ಟ್ರೇನೋ ಸ್ಕ್ಯಾನ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಸೊ ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ ಬೇರೆ ಡಾಕ್ಟರ್ ಸ್ಕ್ಯಾನ್ ಮಾಡಿದ್ದಾರೆ. ಈಗ ನಾವು ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಸ್ಕ್ಯಾನ್ ಮಾಡಿ ರಿಪೋರ್ಟ್ಸ್ ಎಲ್ಲ ಇಸ್ಕೊಂಡು ಎವಿಡೆನ್ಸ್ ಕಲೆಕ್ಟ್ ಮಾಡಿ ಇವಾಗ ಇಮಿಡಿಯೇಟಾಗಿ ಅವ್ರು ನೋಟಿಸ್ ಇಶ್ಯೂ ಮಾಡಿ ಒಂದು ಎಕ್ಸ್ಪ್ಲನೇಷನ್ ಕೇಳ್ತೀವಿ ಏನಕ್ಕೆ ಈ ಥರ ಆಗಿದೆ ಏನಕ್ಕಂತ. ಫರ್ದರ್ ಅವ್ರು ಏನು ಆನ್ಸರ್ ಕೊಡ್ತಾರೋ ಅದ್ರ ಬೇಸಿಸ್ ಮೇಲೆ ನಾವು ಆ್ಯಕ್ಷನ್. ಅದು ಇನ್ನು ಇವರು ಪಬ್ಲಿಕ್ ಅವ್ರು ಹೇಳ್ತಾ ಇದ್ದಾರೆ ಡಾಕ್ಟರ್ ವೆಂಕಟೇಶ್ ಅಂತ ಮಾಡಿದಾರಂತ. ಸೊ ಅವ್ರಿಗೂ ನಾವು ನೋಟಿಸ್ ಕೊಟ್ಬಿಟ್ಟು ಹೌ ಹೀ ಈಸ್ ಡೂಯಿಂಗ್ ಸ್ಕ್ಯಾನಿಂಗ್ ಏರ್ ಅಂತೆಲ್ಲ ವಿಚಾರಿಸ್ತೀವಿ. ಫರ್ದರ್ ವಿಚಾರಿಸ್ಬಿಟ್ಟು ನೋಟಿಸ್ ಕೊಟ್ಟು ಅವ್ರು ರಿಪ್ಲೈ ಏನು ಕೊಡ್ತಾರೋ ಅದ್ರ ಬೇಸಿಸ್ ಮೇಲೆ ನಾವು ನೆಕ್ಸ್ಟ್ ಆ್ಯಕ್ಷನ್ ಕ್ರಮ ತಗೊಳ್ತೀವಿ. ಅದು ನಾವು ವೆರಿಫೈ ಮಾಡಬೇಕು. ಹೂ ಹ್ಯಾಸ್ ಸೈನ್ಡ್ ಇಟ್ ಡಾಕ್ಟರ್ ದೀಪಕ್ನ ಕೇಳಬೇಕು, ಡಾಕ್ಟರ್ ದೀಪಕ್ಗೆ ಸೈನ್ ಮಾಡಿದಾರಾ ಇಲ್ಲ ಇವ್ರು ಸೈನ್ ಮಾಡಿದಾರಾ ನಾವು ಅದನ್ನು ವೆರಿಫಿಕೇಷನ್ ಮಾಡಬೇಕು. ವಿ ಕಾನ್ ಜಸ್ಟ್ ಟೆಲ್ ಲೈಕ್ ದಟ್. ಇಲ್ಲೇನೋ ಅವರು ರಿಸೆಪ್ಷನಿಸ್ಟ್ ಪ್ರಕಾರ 100 ಸ್ಕ್ಯಾನ್ಸ್ ಆಗಿದೆಯಂತೆ, ಅದರಲ್ಲಿ ಒಂದೇನೋ ಓ ಬಿ ಜಿ ಸ್ಕ್ಯಾನ್ ಆಗಿದೆ. ಸೊ ಆ 100 ಸ್ಕ್ಯಾನ್ ರಿಪೋರ್ಟ್ಸು ನಾನು ತೊಗೊತೀನಿ ಈಗ, ಮತ್ತು ಅದು ಓ ಬಿ ಜಿ ಸ್ಕ್ಯಾನ್ ತೊಗೊಂಡು ಇಂಡಿವಿಜುವಲ್ ಆಗಿ ನಾವು ಫಾಲೋಅಪ್ ಮಾಡ್ತೀವಿ ಎಲ್ಲ ಸ್ಕ್ಯಾನ್. ಅಲ್ಲ ಈಗ ನಾವಿಲ್ಲಿ ಭೇಟಿ ಮಾಡಿದಾಗ ಡಾಕ್ಟರ್ ದೀಪಕ್ ಇರಲಿಲ್ಲ, ಯಾರು ಡಾಕ್ಟರ್ ಇರಲಿಲ್ಲ. ಸೊ ನಾವು ಅದು ಫರ್ದರ್ ವಿಚಾರಣೆ ಮಾಡ್ತೀವಿ. ಇವರ ಡ್ಯೂಟಿಯಲ್ಲಿ ಅಕಾರ್ಡಿಂಗ್ ಟು ದ ರಿಸೆಪ್ಷನಿಸ್ಟ್ ಡಾಕ್ಟರ್ ವೆಂಕಟೇಶ್ ಇದ್ದರು ಅಂತ ಹೇಳ್ತಾರೆ, ಬಟ್ ನಾವಿಲ್ಲಿ ಬಂದು ಭೇಟಿ ಮಾಡಿದಾಗ ಡಾಕ್ಟರ್ ವೆಂಕಟೇಶ್ ಇಲ್ಲ, ಯಾವ ಡಾಕ್ಟ್ರು ಇಲ್ಲ. ಸೊ ನಾವು ಅಕಾರ್ಡಿಂಗ್ ಟು ವಾಟ್ ದ ರಿಸೆಪ್ಷನಿಸ್ಟಲ್ಲಿ ಇವತ್ತು ದೀಪಕ್ ಡಾಕ್ಟರ್ ಬಂದಿಲ್ಲ ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ವಿ ಹ್ಯಾವ್ ಟು ಇನ್ವೆಸ್ಟಿಗೇಟ್ ಒಂದೊಂದು. ಅದು ಈಗ ಅವ್ರು ನೋಟಿಸ್ ಕೊಡ್ತೀವಿ ಅಂಡರ್ ಪಿ ಸಿ ಪಿ ಎನ್ ಡಿ ಟಿ ಆ್ಯಕ್ಟ್. ವಿ ವಿಲ್ ಗಿವ್ ದೆಮ್ ನೋಟಿಸ್ ಆ್ಯಂಡ್ ವಿ ವಿಲ್ ಆಸ್ಕ್ ದೆಮ್ ವಿಚ್ ಡಾಕ್ಟರ್ ಇಸ್ ಡೂಯಿಂಗ್, ವೈ ಹೀ ಈಸ್ ಡೂಯಿಂಗ್. ಆ ಡಾಕ್ಟರ್ ಮಾಹಿತಿ ಇಲ್ಲಿ ರಿಜಿಸ್ಟರ್ ಆಗಿದೆಯಾ, ರಿಜಿಸ್ಟರ್ ಆಗಿಲ್ಲ ಅಂದರೆ ಏನಕ್ಕೆ ರಿಜಿಸ್ಟರ್ ಆಗದೆ ಅವ್ರಿಗೆ ಸ್ಕ್ಯಾನ್ ಮಾಡಿದ್ದಾರೆ. ಎನ್ ಸತೀಶ್, ಅಮುಕ್ ಟಿವಿ, ಚಿಕ್ಕಬಳ್ಳಾಪುರ.